ಎಲ್ಲ ನಮ್ಮ ಸ್ವಾಭಿಮಾನಿ ಕಾರ್ಯಕರ್ತರಿಗೆ, ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರ ಸೆಲೆಬ್ರಿಟಿಗಳಿಗೆ ನನ್ನ ಪ್ರೀತಿಯ ರೆಬಲ್ ಸ್ಟಾರ್ ಅಂಬರೀಷ್ ಅಭಿಮಾನಿಗಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಕಾರಣ ದಯಮಾಡಿ ಮಾತಾಡಕ್ಕೆ ಮುಂಚೆ ಸ್ವಲ್ಪ ನೀವು ಕೂತ್ಕೊಂಡ್ರೆ ಅವ್ರಿಗೆಲ್ಲರಿಗೂ ಕಾಣತ್ತಣ. ಅವ್ರಿಗೆ ಹಿಂದೆ ಕಾಣ್ತಿಲ್ಲ, ದಯವಿಟ್ಟು ಒಂಚೂರು ಅವಕಾಶ ಮಾಡಿಕೊಡಿ, ಎಲ್ರಿಗೂ ಕಾಣಬೇಕು. ಸ್ವಲ್ಪ ಈ ಕಡೆ ಬರ್ರಿ ಅಕ್ಕ, ಚೂರು ಬಾಣ, ಸ್ವಲ್ಪ ಬಾಣ, ಸ್ವಲ್ಪ ಆ ಕಡೆ ಸರ್ಕಳಿ ಅಷ್ಟೆ, ಅವ್ರಿಗೂ ಕಾಣಬೇಕಷ್ಟೆ. ಅದೇ ನನ್ನ ಧ್ವನಿ ಕೇಳಿಸ್ತಿದ್ಯಾ? ಹಿಂದೆ ಕೇಳಿಸ್ತಿಲ್ವಾ? ಕೇಳಿಸ್ತಿದ್ಯಾಣ? ಓಕೆನಾ? ಸರಿ, ಹಾಗಲ್ಲ. ಇವತ್ತು ಇಲ್ಲಿಗೆ ಬರ್ತಾ ತಲೆಯಲ್ಲಿ ಹಲವಾರು ಯೋಚನೆಗಳಿತ್ತು. ಏನು ಮಾತಾಡೋದು, ಏನು ಹೇಳೋದು? ಯಾಕಂದ್ರೆ ಸುಮಾರು 5 ವರ್ಷಗಳಿಂದ ಇದೇ ಕಾಳಿಕಮ್ಮ ದೇವಸ್ಥಾನದಿಂದಲೇ ನಮ್ಮ ಸ್ವಾಭಿಮಾನದ ಹೋರಾಟ ಪ್ರಾರಂಭವಾಯಿತು. ಅವತ್ತಿನ ದಿನ ನಮ್ಮ ಮರ ಯಾರು ನಿಲ್ಲದೆ ಇರೋ ಒಂದು ಸಮಯದಲ್ಲಿ ನಮ್ಮ ಅಂಬರೀಷ್ ಅನ್ನೋದು ಕೈ, ನಮ್ಮ ಅಂಬರೀಷ್ ಅನ್ನೋದು ಪ್ರೀತಿ, ನಮ್ಮ ಅಂಬರೀಷ್ ಅನ್ನೋ ಅಭಿಮಾನಿಗಳು ನಮ್ಮ ಕೈ ಇಲ್ಲ. ಅವರು ಅಷ್ಟು ಜನಕ್ಕೂ ಅಂಬರೀಷ್ ಅನ್ನ ತುಂಬಾನೇ ಮಾಡಿಕೊಟ್ಟು ನಮ್ಮ ಪರ ಕೆಲವೇ ಕೆಲವು ಗೆದ್ದುಕೊಂಡು ಇವತ್ತು ಅವರೊಬ್ಬರು ನಮ್ಮ ಪಕ್ಕ ಕೈ ಪಾಪ ನೋವಿದ್ದು ಸಹ ಬಂದಿಲ್ಲಿ ಕೂತಿದ್ದಾರೆ. ಅವರು ಭಾರತದಲ್ಲೂ ಧನ್ಯವಾದಗಳು. ಯಾಕಂದ್ರೆ ನಾನು ಎಂದುವರೆಗೂ ಎಲ್ಲೂ ರಾಜಕೀಯ ಮಾತಾಡಿದ ರಾಜಕಾರಣ ಸ್ವಲ್ಪ ದೂರ ಆಗೋಗ್ತೀನಿ. ನಮ್ಮ ಮಾಧ್ಯಮದ ಪುಟ್ಟುಗಳು ಬಂದಾಗ ರಾಜಕೀಯವಾಗಿ ಏನಾದ್ರು ಸ್ಟೇಟ್ಮೆಂಟ್ ಮೈಕ್ ಏನಾಗಿಲ್ಲ ನಾನು ಕೊಡಲ್ಲ ಅಂತ ಯಾವತ್ತು ಅವ್ರ ಮೈಕ್ ಇದ್ದಂತ ಹೊರಡ್ತಿರುವಂತು ಯಾವತ್ತು ರಾಜಕಾರಣದ ಬಗ್ಗೆ ನಾನು ಜಾಸ್ತಿ ಪ್ರಸ್ತಾಪ ಮಾಡಿಲ್ಲ. ಇವತ್ತು ಪರಿಸ್ಥಿತಿ ಏನಿದೆ, ಕಾಲ ಯಾಕೆ ಬದಲಾಗಿದೆ, ಎಂತ ಒಂದು ಸಂದರ್ಭದಲ್ಲಿ ಬಂದು ಚೆನ್ನಾಗಿ ಗೊತ್ತಿಲ್ಲ ಅಂತ ಭಾವಿಸ್ತು. ಗೊತ್ತಿದೆ, ಗೊತ್ತಿರುವ ನಾನು ಮಗನಾಗಿ ಸಿಂಪಲ್ ಆಗಿ ಒಂದು ಇಷ್ಟೇ ಇಷ್ಟಪಡ್ತಿದ್ದೀನಿ. ಏನೇ ಆಗ್ಲಿ, ಚುನಾವಣೆಗಳು ಬರ್ತವೆ ಹೋಗ್ತವೆ, ಸರ್ಕಾರಗಳು ಬರ್ತವೆ ಹೋಗ್ತವೆ, ಒಂದೇನಂದ್ರೆ ಶಾಶ್ವತ ಉಳಿಯೋದು ಒಂದೇ, ನಮ್ಮ ನಿಮ್ಮ ನಡುವೆ ಒಂದು ಸಂಬಂಧ ಪ್ರೀತಿ ವಿಶ್ವಾಸ ಇದೆಯಲ್ಲ, ಅದು ಎಂದಿಗೂ ಯಾರು ಮುರಿಯೋಕ್ಕಾಗಲ್ಲ ಅಂತ ಹೇಳಿ ತಗೊಂಡು. ಏನೇ ಆದ್ರು ಎಲ್ಲೇ ಹೋದ್ರು, ಕರ್ನಾಟಕದಲ್ಲ ಇಂಡಿಯಾದಲ್ಲಿ ಎಲ್ಲೇ ಹೋದ್ರು, ನಾನು ಹೊರ ದೇಶದಲ್ಲಿ ಹೋದ್ರು ನನ್ನ ಗುರ್ತಿಡಿಯೋದು ಅಂಬರೀಷ್ ನನ್ನ ಮಗ ಅಂತ ಗುರ್ತಿಡಿತಾರೆ. ನೋಡಿದ ತಕ್ಷಣ ನಮ್ಮ ಮಂಡ್ಯದ ಗಂಡು ಮಗ ಬಂದವನು ಕಣಪ್ಪ ಅಂತ ಎಲ್ಲೇ ಹೋದ್ರೆ ಹೇಳ್ತಾರೆ. ಯಾರು ಏನೇ ಆಗಲಿ, ಕಾಲ ಹೇಗೆ ತಿರುಗಲಿ, ಪರಿಸ್ಥಿತಿ ಹೆಂಗೆ ಹೋಗ್ಲಿ, ಅದನ್ನು ಯಾರ ಕೈಲೂ ಬದಲಾಯಿಸೋಕ್ಕಾಗಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು 3 ದಿನಗಳಲ್ಲಿ ಏನಾಗುತ್ತೋ ಇಲ್ವೋ, ನಾಳೆ ಏನಾಗುತ್ತೆ, ನಾಡಿದ್ದು ಏನಾಗುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ. ಆದರೆ ನನಗೆ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ, ದೇವರುಗಳ ಪ್ರಮಾಣ ಮಾಡಿ ಹೇಳ್ತೀನಿ, ನಾವಂತೂ ಮಂಡ್ಯ ಬಿಟ್ಟು ಹೋಗೋದಿಲ್ಲ. ನಮ್ಮಲ್ಲಿ ಯಾವತ್ತು ಈ ಮಂಡ್ಯದ ಮಣ್ಣಿನ ಋಣ ಇದ್ದೇ ಇರುತ್ತೆ, ಋಣ ತೀರಿಸೋಕ್ಕೆ ನಾವು ಜೀವನ ಪೂರ್ತಿ ಪ್ರಯತ್ನ ಪಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನಾಗಿರಲಿ, ನಮ್ಮ ತಾಯವರಾಗಿರಲಿ, ಅಂಬರೀಷ್ ಅನ್ನ ಹೆಸರು ಉಳಿಸ್ತೀವಿ, ನಿಮ್ಮ ಪ್ರೀತಿನ ಉಳಿಸ್ಕೊಂಡೇ ಹೋಗ್ತೀವಿ, ಮತ್ತೊಮ್ಮೆ ಕಳಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಎಲ್ಲಿಗೂ ಹೋಗಲ್ಲ, ನಿಮ್ಮ ಒಟ್ಟಿಗೆ ಇರೋಕ್ಕೆ ಇಷ್ಟಪಡ್ತೀವಿ, ನಿಮ್ಮ ಮನದಲ್ಲೇ ಇರೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನಾವೆಲ್ಲೂ ಹೋಗಲ್ಲ.